ಇನ್ನೇನು ಕೆಲವೇ ಕ್ಷಣದಲ್ಲಿ SIT ಕಚೇರಿಗೆ ರೇವಣ್ಣ ಅವರನ್ನ ಕರೆ ತರುತ್ತಾ ಇದ್ದಾರೆ ಅಂತಕ್ಕಂಥ ಮಾಹಿತಿ ಬರ್ತಾ ಇದೆ. ಆಗಲೇ ನನ್ನ ಕೊಲೀಗ್ ಕೊಟ್ಟ ಮಾಹಿತಿಯ ಪ್ರಕಾರ ಈಗ ರೇವಣ್ಣ ಅವರನ್ನ ಕರೆ ತರುವಂತಹ ಪ್ರಯತ್ನ ಆಗ್ತಾ ಇದೆ. ಇದೇ ಕಾರ್ನಲ್ಲೇ ರೇವಣ್ಣ ಅವರು ಕೂತಿದ್ದಾರೆ. ನಮ್ಮ ಕೊಲೀಗ್ ಅವ್ರನ್ನ ಮಾತನಾಡಿಸೋ ಪ್ರಯತ್ನ ಮಾಡಿದ್ರು, ಬಟ್ ಅವರು ವಿಂಡೋ ಡೌನ್ ಮಾಡ್ತಾ ಇಲ್ಲ, ಗ್ಲಾಸ್ ಇಳಿಸ್ತಾ ಇಲ್ಲ. ಅವ್ರನ್ನ ಮಾತನಾಡಿಸೋ ಪ್ರಯತ್ನಕ್ಕೆ ಮುಂದಾದರೂ ಕೂಡ ಅಧಿಕಾರಿಗಳು ಒಪ್ಪಲ್ಲ, ಯಾಕಂದರೆ ಅಧಿಕಾರಿಗಳ ಸುಪರ್ದಿಯಲ್ಲಿ ಅವ್ರು ಇರ್ತಾರೆ. ಹಾಗಾಗಿ ಅಲ್ಲೂ ಕೂಡ ದೇವೇಗೌಡರ ಮನೆ ಹತ್ರನೂ ಕೂಡ ಇದು ಹಿಂಗೆ ಆಯಿತು. ಮಾತನಾಡೋದಕ್ಕೆ ಅವ್ರು ರೆಡಿ ಇದ್ದರೂ ಕೂಡ ಇವ್ರು ಬಿಡಲ್ಲ. ಹಾಗಾಗಿ ಈಗ ಇನ್ನೇನು ಕೆಲವೇ ಕ್ಷಣದಲ್ಲಿ CID ಕಚೇರಿ ಹತ್ತ ಬರ್ತಾ ಇದ್ದಾರೆ. ದೃಶ್ಯದಲ್ಲಿ ತಾವು ಗಮನಿಸ್ತಾ ಇದ್ದೀರಾ, ಹೆಚ್ಚು ಕಡಿಮೆ 1 ಗಂಟೆ ಆಯಿತು ರೇವಣ್ಣ ಅವರನ್ನ ಅರೆಸ್ಟ್ ಮಾಡಿ. ಓಕೆ, ಈಗ ಮಾಧ್ಯಮದವ್ರನ್ನ ಅಲ್ಲಿ ತನಕ ಮಾತ್ರ ಬಿಟ್ಟಿದ್ರು. ರೇವಣ್ಣ ಅವ್ರನ್ನ ಮಾತನಾಡಿಸೋ ಪ್ರಯತ್ನ ಪಟ್ಟರು, ಬಟ್ ಅದಕ್ಕೆ ಅವಕಾಶ ಕೊಡಲಿಲ್ಲ ಪೊಲೀಸರು. ಹಾಗಾಗಿ ಈಗ ನೇರವಾಗಿ CID ಕಚೇರಿಯ ಒಳಕ್ಕೆ ರೇವಣ್ಣ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಇನ್ನು ಮುಂದಿನ ಪ್ರೊಸೀಡಿಂಗ್ಸ್ ಎಲ್ಲ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದು ಗೊತ್ತೇ ಇರುತ್ತೆ. ಮೊದಲಿಗೆ ಆರಂಭದಲ್ಲಿ ಒಂದ್ಸರ್ತಿ ಕಚೇರಿಗೆ ಕರ್ಕೊಂಡು ಬಂದು ಅರೆಸ್ಟ್ ಮಾಡಿ ಕರ್ಕೊಂಡು ಬಂದು ಇನಿಷಿಯಲ್ಲಿ ಕೆಲವೊಂದು ಮಾಹಿತಿಗಳನ್ನ ಪಡ್ಕೊಂಡು ಮೆಡಿಕಲ್ ಎಕ್ಸಾಮಿನೇಷನ್ಸ್ ಆಗಬೇಕು, ಅಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ಈಗ ಸದ್ಯಕ್ಕಂತೂ ರೇವಣ್ಣ ಅವರನ್ನು CID ಕಚೇರಿಯ ಒಳಭಾಗಕ್ಕೆ ಕರ್ಕೊಂಡು ಹೋದರು. ಸಾಕಷ್ಟು ಬಿಗಿ ಭದ್ರತೆಯನ್ನು ಕಲ್ಪಿಸಿದರು. ಸಾಕಷ್ಟು ಜನ ಪೊಲೀಸರು, 100ಕ್ಕೂ ಹೆಚ್ಚು ಜನ ಪೊಲೀಸರನ್ನ ಈಗಾಗಲೇ ಅಲ್ಲಿ ನಿಯೋಜನೆ ಮಾಡಿದ್ರು. ಸೊ ಹಾಗಾಗಿ ಈಗ ಪೊಲೀಸರನ್ನ ನಿಯೋಜನೆ ಮಾಡಿದ ಹಿನ್ನೆಲೆಯಲ್ಲಿ ಪೊಲೀಸರು ಒಂದು ಹಂತದ ತನಕ ಎಲ್ರಿಗೂ ಕೂಡ ಅಲೋ ಮಾಡ್ತಾರೆ, ಆಮೇಲೆ ಬ್ಯಾರಿಕೇಡ್ ಹಾಕ್ತಾರೆ. ಅದಾದ ನಂತರ, ಯಾಕೆಂದರೆ ಆಫೀಸ್ ತನಕನೂ ಕಚೇರಿ ತನಕನೂ ಹೋಗೋದಕ್ಕೆ ಬಿಡಲ್ಲ, VIP ಕೇಸ್ ಆಗಿರೋದ್ರಿಂದ ಎಲ್ಲೂ ಕೂಡ ಯಾವುದಕ್ಕೂ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವರು ಈ ರೀತಿ ನಿರ್ಧಾರವನ್ನು ತಗೊಂಡಿರ್ತಾರೆ. SIT ಕಚೇರಿ ಅಂದರೆ CID ಕಚೇರಿ ಏನಿದೆ ಆ ಕಚೇರಿಗೆ ಈಗ ರೇವಣ್ಣ ಅವ್ರನ್ನ ಕರ್ಕೊಂಡು ಬಂದಿದ್ದಾರೆ. ಪದ್ಮನಾಭನಗರದಿಂದ ಇಲ್ಲಿಗೆ ಕರ್ಕೊಂಡು ಬರೋದಕ್ಕೆ ಇಷ್ಟ ತನಕ ಆಯಿತು, 1 ಅವರ್ ಆಯಿತು, ಹೆಚ್ಚು ಕಡಿಮೆ 1 ಅವರ್ ಮೇಲಾಯಿತು. ಬೆಂಗಳೂರು ಇಷ್ಟೊತ್ತಿನಲ್ಲಿ ಟ್ರಾಫಿಕ್ ಸಿಕ್ಕಾಪಟ್ಟೆ ಇರುತ್ತೆ, ಅದೇನು 0 ಟ್ರಾಫಿಕಲ್ಲಿ ಏನು ಕರ್ಕೊಂಡು ಬರಲ್ಲ. ಹಾಗಾಗಿ ಇವಾಗ CID ಕಚೇರಿಗೆ ಕರ್ಕೊಂಡು ಬಂದಿದ್ದಾರೆ. ಇನ್ನು ಮುಂದಕ್ಕೆ ಮತ್ತೊಂದು ಸರ್ತಿ ವಾಪಸ್ ಕರ್ಕೊಂಡು ಬಂದು ಮೆಡಿಕಲ್ ಟೆಸ್ಟ್ ಬೌರಿಂಗ್ ಹಾಸ್ಪಿಟಲ್ ಅಂತ ನನ್ನ ಕೊಲೀಗ್ ಕೊಡ್ತಾ ಇದ್ದಂತಹ ಮಾಹಿತಿ, ಶಿವಾಜಿನಗರದಲ್ಲಿರ್ತಕ್ಕಂಥ ಬೌರಿಂಗ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತಂದ್ಬಿಟ್ಟು. ನೇರವಾಗಿ ಕೆಲವೊಂದು ಪ್ರಕರಣದಲ್ಲಿ ಫಸ್ಟ್ ಹಾಸ್ಪಿಟ್ಲಿಗೆ ಹೋಗಿ ಆಮೇಲೆ ಡೈರೆಕ್ಟಾಗಿ ಕಚೇರಿಗೆ ಕರ್ಕೊಂಡು ಬರ್ತಾರೆ, ಬಟ್ ಇಲ್ಲಿ ಹಾಗೆ ಮಾಡಿಲ್ಲ, ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿಲ್ಲ. ಯಾಕೆಂದರೆ ಅಲ್ಲಿ ಕೆಲವು ತಯಾರಿಗಳಾಗಬೇಕಾಗತ್ತೆ, ಪೊಲೀಸ್ ಸೆಕ್ಯೂರಿಟಿ ಡಿಪ್ಲಾಯ್ ಮಾಡಬೇಕಾಗತ್ತೆ ಅಲ್ಲೂ ಕೂಡ. ಸೊ ಹಾಗಾಗಿ ಮೊದಲಿಗೆ ಇಲ್ಲಿ ಕರ್ಕೊಂಡು ಬರೋಣ ಅನ್ನೋ ಕಾರಣಕ್ಕೋಸ್ಕರ ಡೈರೆಕ್ಟಾಗಿ CID ಆಫೀಸ್ಗೆ ಕರ್ಕೊಂಡು ಬಂದಿರತಕ್ಕಂಥದ್ದನ್ನು ಗಮನಿಸ್ತಾ ಇದ್ದೀರ ದೃಶ್ಯದಲ್ಲಿ. ಬಟ್ ಯಾವುದೇ ಪ್ರತಿಕ್ರಿಯೆಯನ್ನು ಅವರು ಕೊಡಲಿಲ್ಲ, ದೇವೇಗೌಡರ ಮನೆ ಹತ್ರನೂ ಪ್ರತಿಕ್ರಿಯೆ ಕೊಡಲಿಲ್ಲ, ಹೊರಗಡೆನೂ ಪ್ರತಿಕ್ರಿಯೆ ಕೊಡಲಿಲ್ಲ. ದೇವೇಗೌಡರು ಇದು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗಬೇಕಾದ್ರೆ ದೇವೇಗೌಡರ ಮನೆ ಮುಂಭಾಗದ ದೃಶ್ಯ. ಹಲೋ ಹಲೋ, ಸೊ ಅದು ದೇವೇಗೌಡರು ಮನೆ ಹತ್ರ ಅರೆಸ್ಟ್ ಮಾಡಿ ಕರ್ಕೊಂಡು ಬರಬೇಕಾದ್ರೆ ಬಿಡಲ್ಲ ಪೊಲೀಸರು, ಹಾಗೆಲ್ಲ ರಿಯಾಕ್ಷನ್ ಕೊಡ್ತಾ ನಿಂತ್ಕೊಳ್ಳೋದಕ್ಕೆ ಬಿಡಲ್ಲ. ಅವ್ರಿಗೆ ಅವ್ರು ಕೊಡಬೇಕು ರಿಯಾಕ್ಷನ್ ಅನ್ನೋ ಆಸೆ ಇದ್ದರೂ ಕೂಡ ಅದಕ್ಕೆ ಅವಕಾಶ ಕೊಡಲ್ಲ. ಹಾಗಾಗಿನೇ ಇಲ್ಲೂ ಕೂಡ
ಸಿಐಡಿ ಆಫೀಸ್ ಹತ್ರನೂ ಕೂಡ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅಂತಲೇ ಬ್ಯಾರಿಕೇಡ್ ಎಲ್ಲ ಹಾಕಿ ಪೊಲೀಸರನ್ನು ನಿಯೋಜನೆ ಮಾಡಿ ಎಲ್ಲ ಮಾಡಿರ್ತಕ್ಕಂಥದ್ದು. ಸೊ ಅಲ್ಲಿಗೆ ಇವತ್ತು ಇಡೀ ದಿನ ನಡೆದಂತಹ ಹೈ ಡ್ರಾಮಾ, ಏನು ಕಾನೂನಾತ್ಮಕವಾಗಿ ಕೋರ್ಟ್ ಕಲಾಪ 5:30ಕ್ಕೆ ಮುಗಿದ್ರೂ ಕೂಡ 6:30ರ ತನಕ ಅವರು ಆದೇಶವನ್ನು ತಡೆ ಹಿಡಿದಿದ್ದರು. 6:27ಕ್ಕೆ ಆದೇಶವನ್ನು ಕೊಡ್ತು ಕೋರ್ಟ್, ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ವಜಾ ಮಾಡಲಾಗಿದೆ ಅಂತ. ಏನೇನು ಬೇರೆ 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 ಕಾರಣಗಳು ಇರುತ್ತೆ ಅದಕ್ಕೆಲ್ಲ, ಯಾಕೆ ಹಾಗೆ ಮಾಡಿದ್ರು ಏನು ಎತ್ತ ಅನ್ನೋದಕ್ಕೆ ಅದಕ್ಕೆಲ್ಲ ಬೇರೆ ರೀಸನ್ಸ್ ಇರುತ್ತೆ. ಸೊ ಹಾಗಾಗಿ ಎಷ್ಟು ವಾದ ಪ್ರತಿವಾದಗಳು ನಡೀತು. ರೇವಣ್ಣ ಪರ ವಕೀಲರಂತೂ ತುಂಬ ಟ್ರೈ ಮಾಡಿದ್ರು ಜಾಮೀನು ಕೊಡಿಸೋದಕ್ಕೆ, ನಿರೀಕ್ಷಣಾ ಜಾಮೀನು, ಕೊನೆಗೂ ಕೂಡ ಸಿಗಲಿಲ್ಲ. ಸೊ ಇವತ್ತು ಯಾವಾಗ ರೇವಣ್ಣ ಅವರಿಗೆ ಕೋರ್ಟ್ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ವಜಾ ಮಾಡ್ತು, ಎಸ್ ಐ ಟಿ ಅವರು ಎಲ್ಲದಕ್ಕೂ ಕೂಡ ತಯಾರಾಗೇ ಇದ್ದರು, ಏನಾದರೂ ಆದೇಶ ಬರಲಿ ಒಂದು ಇವತ್ತು ತೀರ್ಮಾನ ಆಗಲೇಬೇಕು ಅಂತ. ಆ್ಯಂಡ್ ಎಸ್ ಐ ಟಿ ಅವ್ರಿಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ರೇವಣ್ಣ ಅವರು ದೇವೇಗೌಡರ ಮನೆಯಲ್ಲೇ ಇದ್ದಾರೆ ಅಂತ. ಕೋರ್ಟ್ ಪ್ರೊಸೀಡಿಂಗ್ಸ್ ನಡೀತಾ ಇದ್ದಿದ್ದರಿಂದ ಮಧ್ಯದಲ್ಲಿ ಏನು ಆ್ಯಕ್ಷನ್ ತೊಗೊಳ್ಳೋದು ಬೇಡ ಅನ್ನೋ ಕಾರಣಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. 3 ನಿಮಿಷ ಅಲ್ಲಿ ಆದೇಶ ಹೊರಬಿತ್ತು, ಇಲ್ಲಿ ಇಮಿಡಿಯೇಟಾಗಿ ದೇವೇಗೌಡರು ಮನೆಗೆ ಬರ್ತಾರೆ, ಅಂದರೆ ಮನೆ ಹತ್ರನೇ ಅವ್ರು ಕಾಯ್ತಾ ಇರ್ತಾರೆ ಏನಾದರೂ ಮಾಡಿ ರೇವಣ್ಣ ಅವರನ್ನು ಅರೆಸ್ಟ್ ಮಾಡಬೇಕು ಅಂತ. ಯಾವಾಗ ಕೋರ್ಟ್ ನಿರೀಕ್ಷಣಾ ಜಾಮೀನು ರದ್ದು ಮಾಡ್ತು, ಇಮಿಡಿಯೇಟಾಗಿ ಅವ್ರ ಮನೆಗೆ ಹೋಗ್ತಾರೆ. 1/2 ಗಂಟೆ ಕಾಯಿಸಿದ್ರು, ಅದು ಬೇರೆ ವಿಚಾರ, ದೇವೇಗೌಡರು ಮನೆ ಮುಂಭಾಗದಲ್ಲಿ. ಅದಾದ ಮೇಲೆ ರೇವಣ್ಣ ಅವ್ರನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಬರೋದಕ್ಕೆ ಇಷ್ಟೊತ್ತಾಯಿತು. ಕರ್ಕೊಂಡು ಬರೋದಕ್ಕೆ 1 ಗಂಟೆ ಮೇಲಾಯಿತು, 1 ಗಂಟೆ ಪದ್ಮನಾಭನಗರದಿಂದ ಇಲ್ಲಿಗೆ ಬರಬೇಕಲ್ಲ. ಸೊ ಹಾಗಾಗಿ ಈಗ ಸದ್ಯಕ್ಕೆ ಸಿಐಡಿ ಕಚೇರಿ ಒಳಕ್ಕೆ ರೇವಣ್ಣ ಅವ್ರನ್ನ ಕರ್ಕೊಂಡು ಹೋಗಿದ್ದಾರೆ. ಯಾರಿಗೂ ಕೂಡ ಅಲ್ಲಿಗೆ ಅವಕಾಶ ಇಲ್ಲ. ಬ್ಯಾರಿಕೇಡ್ ಹಾಕಿ ಸುಮಾರು 100ಕ್ಕೂ ಹೆಚ್ಚು ಪೊಲೀಸರನ್ನು ಭದ್ರತೆಗೋಸ್ಕರ ನಿಯೋಜನೆ ಮಾಡಿದ್ದಾರೆ. ಮತ್ತು ಇನ್ನು ಏನೇನೋ ಏನು ಬೇಕಾದರೂ ಆಗ್ಬೋದು, ಆ ಥರ ಆಗಬಾರ್ದು ಅಂತ ಯಾರೋ ಬಂದು ಪ್ರೊಟೆಸ್ಟ್ ಮಾಡ್ಬೋದು, ಇನ್ಯಾರೋ ಬರ್ಬೋದು, ಯಾರಿಗೂ ಅಲೋ ಇಲ್ಲ ಇಲ್ಲಿ ಅಷ್ಟೇ. ಲೀಗಲ್ ಸೈಡ್ ಏನು ನಡೀತಾ ಇದೆ ಅವರು ಸರೆಂಡರ್ ಆಗುವಂಥ ಕೆಲಸ ಆಗುತ್ತೆ. ಕುಮಾರಸ್ವಾಮಿ ಅವ್ರ ಜೊತೆ ಏನು ಮಾತುಕತೆ ಏನಿಲ್ಲ, ವಿಚಾರಣೆ ಮಾತಾಡಿಸ್ಕೋಗಕ್ಕಂತ ಬಂದಿದ್ವಿ. ಎಲ್ಲ ಲೀಗಲ್ ಸೈಡ್ ಏನು ನಡೀತಾ ಇದೆ ಅವರು ಸರೆಂಡರ್ ಆಗುವಂಥ ಕೆಲಸ ಆಗುತ್ತೆ. ಕುಮಾರಸ್ವಾಮಿ ಅವ್ರ ಜೊತೆ ಏನು ಮಾತುಕತೆ ಏನಿಲ್ಲ, ವಿಚಾರಣೆ ಮಾತಾಡಿಸ್ಕೋಗಕ್ಕಂತ ಬಂದಿದ್ವಿ. ಎಲ್ಲ ಲೀಗಲ್ ಸೈಡ್ ಏನು ನಡೀತಾ ಇದೆ ಅವರು ಸರೆಂಡರ್ ಆಗುವಂಥ ಕೆಲಸ ಆಗುತ್ತೆ. ಕುಮಾರಸ್ವಾಮಿ ಅವ್ರ ಜೊತೆ ಏನು ಮಾತುಕತೆ ಏನಿಲ್ಲ, ವಿಚಾರಣೆ ಮಾತಾಡಿಸ್ಕೋಗಕ್ಕಂತ ಬಂದಿದ್ವಿ. ಎಲ್ಲ ಲೀಗಲ್ ಸೈಡ್ ಏನು ನಡೀತಾ ಇದೆ ಅವರು ಸರೆಂಡರ್ ಆಗುವಂಥ ಕೆಲಸ ಆಗುತ್ತೆ. ಕುಮಾರಸ್ವಾಮಿ ಅವ್ರ ಜೊತೆ ಏನು ಮಾತುಕತೆ ಏನಿಲ್ಲ, ವಿಚಾರಣೆ ಮಾತಾಡಿಸ್ಕೋಗಕ್ಕಂತ ಬಂದಿದ್ವಿ. ಎಲ್ಲ ಲೀಗಲ್ ಸೈಡ್ ಏನು ಪುಟ್ಟರಾಜು ಅವರು ಮಾತನಾಡ್ತಾ ಇದ್ರು. ಪುಟ್ಟರಾಜು ಅವರು ಹೇಳಿದ ಪ್ರಕಾರ ಇಲ್ಲ ಇಲ್ಲ, ಕಾನೂನಾತ್ಮಕವಾಗಿ ಏನು ನಡೀಬೇಕು ನಡೀತಾ ಇದೆ, ಪ್ರಜ್ವಲ್ ರೇವಣ್ಣ ಅವರು ಕೂಡ ಸರೆಂಡರ್ ಆಗ್ತಕ್ಕಂಥ ಪ್ರಕ್ರಿಯೆ ನಡೆಯುತ್ತೆ ಅಂತನ್ಬಿಟ್ಟು, ಅದು ಕೂಡ ಒಂದಿನ ಆಗಲೇಬೇಕು. ಅದು ಅವರು ವಿದೇಶದಲ್ಲಿರೋದ್ರಿಂದ ಸ್ವಲ್ಪ ಡಿಲೇ ಆಗ್ಬೋದೇ ಹೊರತು ಅದು ಕೂಡ ಒಂದು 5 ಡೇ ಆಗೇ ಆಗುತ್ತೆ. ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಪ್ರಕರಣದ ಆರಂಭದಿಂದ ಇಲ್ಲಿ ತನಕ ಎಷ್ಟು ದೂರುಗಳು ದಾಖಲಾಗಿದೆ ಎಲ್ಲದಕ್ಕೂ ವಿಚಾರಣೆ ಮಾಡಲೇಬೇಕಲ್ಲ.